ಶ್ರೀಚಿದಾನಂದಾವಧೂತ ವಿರಚಿತ ಶ್ರೀದೇವಿ ಮಹಾತ್ಮೆ 15ನೇ ಅಧ್ಯಾಯ. ಭಾರತಿಯು ಘರ್ಜಿಸುತ್ತ ಶುಂಭನನ್ನು ಶೂಲದಿಂದ ಇರಿದು ಕೊಂದದ್ದು. ನಿರ್ಜರರು ಹರುಷಿಸಲು ರಣದಲ್ಲಿ ದುರ್ಜನೆನಿಸುವ ಶುಂಭ ದೈತ್ಯನ ಘರ್ಜಿಸುತ್ತ ಕೆಡಹಿದಳು ಶೂಲದಲ್ಲಿರಿದು ಭಾರತಿಯೂ. ಕಂಡನಾಗನಿ ಜಾನುಜನ ತಲೆ ಮುಂಡ ಕಾದಿದ ಕಡುಹ ಶೌರ್ಯೋದ್ದಂಡವಹ ಭುಜ ಉಡಿದುದೇ ತನಗೆನುತಲಾ ಶುಂಭ. ಚಂಡ ವಿಕ್ರಮನಳಿದೊ ದಿವಿಜರ ಗಂಡನೆನಿಪನೆ ಅಳಿದೊ ಎನುತಲೆ ತುಂಡುಗಳ ಮುಂದಿಕ್ಕಿ ಮರುಗಿದ ನಾಗ ದೈತ್ಯೇಂದ್ರ. ಆರಿಗೆಯು ಸಿರಿಬೇಕು ಮತ್ತಿನ್ನಾರಿಗೆಯು ಈ ಸ್ವರ್ಗ ನೀನಿಲ್ದಾರಿಗೆಯು ಈ ದಿವಿಜರಧಿಕಾರಗಳು ತಾನಿಂದು. ವೀರ ನಿನ್ನುಳಿದಿಹನೆ ಚಂಡಿಯ ಕಾರಿಸುವೆ ನಾನೆನ್ನ ಯುದ್ಧವ ಆರು ನೋಡುವರು ನೋಡುವ ನೀ ತೆರನಾದೆ ನೀನೆಂದ. ಒಡೆಬಡಿವೆ ಬ್ರಹ್ಮಾಂಡವಿದನನು ಸುಡುವೆ ಹರಿಹರರುಗಳ ನಿಂದಿಕ್ಕಡಿವೆ ಚಂಡಿಯ ಹಂಚುವೆನು ಖಂಡವ ಪಿಶಾಚರಿಗೆ. ನುಡಿದು ಫಲವಿನ್ನೇನು ಎನ್ನಯ ಒಡವೆ ಹೋದುದು ಎನುತಲಾಶವ ಹಿಡಿಯುತ್ತಲಿ ಈ ದೇಹ ಸಾಕೆನು ತೀರ್ಧನ ಸುರೇಂದ್ರ. ಎಂದು ಹಲುಗಡಿದ ಸುರ ಹೂಂಕೃತಿಯಿಂದ ಘರ್ಜಿಸಿ ದೇವಿ ಕೂಡೆಯು ಅಂದ ಮಾತನು ದುಷ್ಟ ಸ್ತ್ರೀಯಳೆ ನೀನು ಗರ್ವದಲ್ಲಿ. ಇಂದು ಎಮ್ಮೊಳು ತೊಡಕಿದೈನಿ ಕೊಂದುಕೊಂಡೆಯು ನಿನ್ನ ಬಲ್ಪಿಂದೆಂದರೆಯು ಭಾರತಿಯು ಉತ್ತರಗೊಟ್ಟಳ ಸುರಂಗೆ. ಮೂರು ಲೋಕಗಳೊಳನಗೆಯಲು ವೀರ ಕೇಳೈ ಕರುಣಿ ಎಂಬರು ಆರು ದುಷ್ಟೆಂದವರು ಇಲ್ಲವು ನಿನ್ನ ವಚನದಲ್ಲಿ. ತೋರುತ್ತಿದೆ ದುಷ್ಟ್ಯಾಗಿ ಮನಕೆಯು ಪೂರ ಅರಿತಾ ದುಷ್ಟನಾದಡೆ ತೋರುವುದು ದುಷ್ಟ್ಯಾಗಿ ಪರರಲಿ ಎಂದಳಾ ದೇವಿ. ಸರ್ವ ದಿವಿಜರು ನೋಡಲೆಮ್ಮಯ ಸರ್ವ ಬಲವನು ಕೊಂದೆ ಈಗಳು ಗರ್ವದಿಂ ಮಾತನಾಡುತ್ತಿದ್ದೆಯು ಎಮ್ಮ ಸಂಗಡಲಿ. ಓರ್ವ ನಿನ್ನಳ ಕೊಂದು ಎಮ್ಮಯ ಸರ್ವದಳವನು ತೆಗೆವೆನಲ್ಲದೆ ಪೂರ್ವಿಯ ಮೇಲಾಣೆ ಸತ್ಯವಿದೆಂದನಾ ಶುಂಭ. ಎಲವು ಕೇಳ ಸುರೇಂದ್ರ ಸರ್ವವು ತಿಳಿಯಲೆನ್ನ ವಿಭೂತಿ ವಿಶ್ವವು ಬೆಳಗುವುದು ಎನ್ನಿಂದ ಎನ್ನಲಿ ಲಯವ ಹೊಂದುವುದು. ಬಳಿಕ ಕೊಂದಳು ಎಂಬುದೇನೈ ತಿಳಿಯಿತೆಯಲು ಶುಂಭ ನಿನ್ನಯ ಬಲವು ಎನ್ನಲಿ ಹುಟ್ಟಿ ಅಳಿದೀತೆಂದಳಾ ದೇವಿ. ಎನಲು ಕಿಡಿಯುಗುಳು ತಲಿ ಶುಂಭನು ದಿನಕರನ ಕಳೆ ಹಳಿವ ಶರಗಳ ಘನದಿ ಸುರಿಯಲಿ ಕಾಗ ಸುರಿದಳು ದೇವಿ ರೋಷದಲ್ಲಿ. ಚಿನ್ಮಯಾತ್ಮಳ ಶುಂಭ ಯುದ್ಧವು ಘನದ ರೌದ್ರಾಕಾರವಾದುದು ಅನಿಮಿಷರು ಅಸುರರುಗಳು ಭಯದಲೀಕ್ಷಿಸಿದರೆಂದ.
ಮೂರು ದಿವ್ಯಾಸ್ತ್ರದಲ್ಲಿ ರಕುತವ ಕಾರಲೆಚ್ಚಳು ದೈತ್ಯನಂ ಆನೂರು ಸೈರಿಸಿ ಸುರಿದ ನವನಾರಾಚ ಸುರಿವಳೆಯ ವೀರ ಕೇಳ್ಕಂಪಿಸಿತು ತ್ರೈಜಗದಾರುಣದ ಯುದ್ಧದಲ್ಲಿ ದೇವಿಯ ಘೋರವಹ ದೈತ್ಯೇಂದ್ರ ಯುದ್ಧವ ಹೇಳ್ವಡರಿದೆಂದ ನೋವುತ ಸುರನ ಶರದೊಳಾಪರ ದೇವಿಯಚ್ಚಳು ದೈತ್ಯನಂ ಆ ದೇವಿ ಶರ ಸೈರಿಸುತ ಕುಪಿತ ಸರೋಷದಲ್ಲಿ ಶುಂಭ ತೀವಿ ಸೆಳೆದಿಡೆ ಭರಸಿಡಿಲ್ಗಳು ಓವಿ ಹೊಡೆದಂತಾಗೆ ಏಕೋ ದೇವಿಯಾಗಳೆ ನೊಂದು ಕಿಡಿಕಿಡಿಯಾದಳೈಯಂದ ಕೆಂಡವಾದಳು ದೇವಿಯ ಸುರನ ಚಂಡ ಶರತಾಗಲಿಕೆ ಬಹಳೊದ್ದಂಡನಿವನೆಂದೆನುತ ದಿವ್ಯ ಶರಂಗಳೆರಡರಲಿ ತುಂಡಿಸಲು ಮಹಧನುವ ಭಾಪುರೆ ಗಂಡು ಗಲಿಶಿವೆಯನುತ ಶಕ್ತಿಯ ಕೊಂಡು ಮುಂದಕ್ಕೆ ನಡೆದು ಕುಬು ಬಿಕ್ಕಿದನು ದೈತ್ಯೇಂದ್ರ ಹಾರಿ ಬಿದ್ದುದು ಸಿಂಹವನ ವೀರ ಬೊಬ್ಬೆಗೆ ಸುರರ ಜೀವಗಳೇರಿದವು ಕಂಠಕ್ಕೆ ಮೂರ್ಛೆಯು ಕವಿತಾಕ್ಷಣದಿ ಮಾರಿ ದೈತ್ಯನ ಕೂಗಿಗೆಯು ಕಾಮಾರಿಯದೆ ಝಲ್ಲೆಂದು ವಿಷ್ಣು ಶರೀರವದು ನಡುಗಿತ್ತು ನಿಮಿಷಾರ್ಧದಲ್ಲಿ ಕೇಳೆಂದ ತಿಳಿ ವೃಷಭ ದೈತ್ಯೇಂದ್ರ ಹಸ್ತದಿ ಹೊಳೆದುದದು ಮಹಶಕುತಿ ಸಾಸಿರ ಜಲಜ ಮಿತ್ರನ ಕಳೆಯ ಹಳಿದುದು ಅಲಗು ಥಳಿ ಥಳಿಸಿ ಜಲಧಿ ಕುದಿದುದು ತಾರೆ ಸಿಡಿದವು ಬಲು ಕಿಡಿಯ ಬಿದಿರಿಕೆಗೆ ನಭತಾ ನೆಲೆಯು ಇಲ್ಲದಲೊದರಿದುದು ಧರೆ ಬಿರಿದುದದು ಎಂದ ಇಟ್ಟನವ ಪರಬ್ರಹ್ಮ ಕಾಗಳೆ ಕುಟ್ಟುತ್ತಿರಲು ಸುದರ್ಶನಾಸ್ತ್ರದಿ ಧಿಟ್ಟಳಿಹಳೆಂದೆನುತ ಚರ್ಮ ಕೃಪಾಣವನು ಧರಿಸಿ ಮುಟ್ಟಿ ಬರೆ ಕರ ಖಡ್ಗ ತೇಜವದೆಷ್ಟು ಹೇಳಲಿ ಶತರವಿಯು ಹೊಳೆದಷ್ಟು ತೋರಿರೆ ಹೊಯ್ದ ವಾಗ್ದೇವಿಯನು ಕೇಳೆಂದ ನೋಡುತ್ತಲಿ ಹೊಯ್ದ ಸುರ ಖಡ್ಗವ ನೋಡಿ ತಪ್ಪಿಸಿ ಕಡಿದಳದನನು ಕೂಡೆಕೊಂಡನು ಧನುವ ಶತಶರಗಳಲ್ಲಿ ದೈತ್ಯೇಂದ್ರ ಜೋಡಿಸಿದ ಕಾಲಾಗ್ನಿಯಂದದಲೋಡಿ ಬಹಸರಳುಗಳು ಸರಳಿಂ ಕೂಡೆ ಕಡಿದಳು ಕಡಿದಳಾಧನು ಹಯವ ಸಾರಥಿಯ ಉಕ್ಕುತಲಿ ಕಡು ಕೋಪದಿಂ ಕೈ ಇಕ್ಕೆ ಘೋರಹ ಮುದ್ಗರದಲುರಿ ತಕ್ಕೆ ವರಿದುದು ಕಾರ್ಬೊಗೆಯು ಕಾಲ್ಮೇಘದಂದದಲ್ಲಿ ಸೊಕ್ಕಿನ ಸುರನು ವಾಮ ಪಾದವನಿಕ್ಕಿ ಮುಂದಕ್ಕೆ ಭಾರತೀಯ ಕೂಗಿಕ್ಕಿ ಹೊಯ್ದನು ಸಪ್ತ ಶರಧಿಯು ಕಲಕುವಂತೆಂದ ಮುಂಚದ ಮುನ್ನಾಗ ಶಿವೆ ಕಾರ್ಮಿಂಚಿನಂದದಿ ಬೀಳ್ವ ಮುದ್ಗರ ಹಂಚಿ ಕಡಿದಳು ಮೂರು ತುಕ್ಕಡಿಯಾಗಲ ಸುರೇಂದ್ರ ವಂಚನಿಲ್ಲದೆ ವೇಗದಿಂ ಭಯ ಕಿಂಚಿತ್ತಿಲ್ಲದೆ ಸರ್ವ ಜಗದ ವಂಚಕಳ ಮೇಲ್ವಾಯ್ದು ತಿವಿದನು ಮುಷ್ಟಿಯಿಂದೆಂದ ಬಿಟ್ಟಳಾಗ ಪರಾಂಬ ಶಸ್ತ್ರವ ದುಷ್ಟನುಗ್ರದ ಘಾತಕೆಯು ಉತ್ಕೃಷ್ಟ ಕೋಪವದೇರಿದುದು ಕಂಗಳಲ್ಲಿ ಕಿಡಿಯುದುರಿ ಮುಷ್ಟಿ ಮಾಡಿಯೇ ದೈತ್ಯನುರವಯ ಥೇಷ್ಟ ಸಿಡಿಲ್ ಹೊಡೆದಂತೆ ಕೇವಲ ಭ್ರಷ್ಟನಾದನ ತಿವಿದು ಕೆಲಸಿಡಿದಿರ್ದಳಾ ದೇವಿ ಕೆಂಡ ಉಗುಳುತ ದೈತ್ಯನಾಗ ಪ್ರಚಂಡ ದೇವಿಯ ತಿವಿದು ಕೆಲಸಿಡೆ ದಿಂಡುರುಳಲೊದೆದಳು ಮಹಾದೈತ್ಯೇಂದ್ರ ವಕ್ಷವನು ಕೊಂಡು ಬಿದ್ದ
ಬಿದ್ದನು ಘಾಯದಿಂ ಹೊಡೆ ಚಂಡಿನಂದದಲೆದ್ದು ದೇವಿಯ ಮಂಡೆ ಮೇಲೆಯು ತಿವಿದ ಹುಂಕರಿಸುತ್ತಲ ಸುರೇಂದ್ರ. ಕೆಲಸಿಡಿದಳ ಸುರೇಂದ್ರ ಘಾಯಕ್ಕೆ ನಿಲುಕದಂತಂಬರಕೆ ಎಗರಲು ಬಳಿಕ ಸಂಗಡಲೆಗರಿದನು ದೈತ್ಯೇಂದ್ರ ಕೋಪದಲ್ಲಿ. ಒಲೆದು ತಿವಿದರು ತಪ್ಪಿಸುತ್ತ ಕೆಲ ಬಲವ ನೋಡದೆ ದೈತ್ಯ ಭಾರತಿ ಬಲುಹಿಯಾಗ ಸಮಾರ್ಗದಲ್ಲಿ ಕಾದಿದರು ಬೇಸರದೆ. ಹೊಯ್ದಳ ಸುರನ ತೀವ್ರ ಮುಷ್ಟಿಲಿ ಹೊಯ್ದನವನದ ತಪ್ಪಿಸಿಯೇ ಮತ್ ಹೊಯ್ದಳ ಸುರನ ಅಸುರ ಕೆಲಸಿಡಿದಾಗ ದೇವಿಯನು. ಹೊಯ್ದನೀ ಪರಿಸರಿ ಬರಿಯಲಿಂ ಹೊಯ್ದು ಹೊಯ್ದಾಡಿದರ ಸುರ ಶಿವೆ ಹೊಯ್ದಿಗೆಯು ಬ್ರಹ್ಮಾಂಡ ಗದಗದಿಸಿತ್ತು ಕೇಳೆಂದ. ಬಿದ್ದರಲ್ಲಿ ಮೇಲೆ ಧರಣಿಯೊಳೆದ್ದರೈ ಹೊಡೆ ಚಂಡಿನಂದದಿ ಗುದ್ದಿದರು ಬಹು ತೀವ್ರ ಮುಷ್ಟಿಯಲ ಶನಿಘಾತದಲ್ಲಿ. ಒದ್ದಳಿಕೆಯು ಅವನು ತಿರುಗಿಯೇ ಒದ್ದನಿಕೆಯ ನಿಂತು ಸರಿಸಮ ಯುದ್ಧದಲ್ಲಿ ಪರಮೇಶ್ವರಿಯು ದೈತ್ಯೇಂದ್ರ ಕೇಳೆಂದ. ಹೂಡಿದರು ಮಂಡೆಗಳ ಸುರಶಿವೆ ಕಾಡಿಯೊಳು ವೈರದಲ್ಲಿ ಮುಂಬಡಿದಾಡಿದರು ಹರಣವನು ಲೆಕ್ಕಿಸದೊಮ್ಮೆ ಸಿಡಿಮಿಡಿದು. ಆಡಲೇ ಮುಷ್ಟಿಗಳು ಬೀಳೆ ಚಢಾಳಿಸುತ್ತ ಸಿಡಿಲಂದದಲ್ಲಿ ಕಿಡಿಯಾಡಿದವು ಬ್ರಹ್ಮಾಂಡ ದಡ್ಡಗಲದಲ್ಲಿ ಕೇಳೆಂದ. ಕುದಿದವಂಬುಧಿ ಕಣ್ಣ ಕಿಡಿಗೆಯು ಕದನವಾಡುವ ಮುಷ್ಟಿ ಕಿಡಿಗೆಯು ಅದರಿ ಕೂಗುವ ವೀರ ಕೂಗಿಗೆ ಬಿರಿದುದ ಜಾಂಡ. ಕದನ ನೋಡುವರ ಮರರ ಸುರರು ಮುದುಡಿದರು ಮೂರ್ಛೆಯಲಿ ತುಳಿತಕ್ಕೆ ಗದಗದಿಸಿದುದು ಧರಣಿಯುದಕದ ಪದ್ಮದಂತೆಂದ. ಹೊಟ್ಟು ಹೊಟ್ಟಾಗೆ ಗರಿದುದು ಧರೆದಿಟ್ಟ ವೀರರ ತುಳಿತಕೆಯು ಕಡು ಮುಷ್ಟಿ ಪೆಟ್ಟಿಗೆ ಬಿದ್ದುರುಳೆ ಸಪ್ತಾಂಬುಧಿಗಳುದಕ. ಅಟ್ಟಿ ಚಿಮ್ಮಿತು ಧ್ರುವನ ಲೋಕಕ್ಕೆ ಸಿಟ್ಟು ಏನ್ ಹೇಳುವೆನು ಈರ್ವರು ಜಟ್ಟಿ ಯುದ್ಧದಿ ಕಾದಿದರು ಪಲ್ಗಡಿವು ತಲಿಯಂದ. ಮರೆಸಿದನು ಮಧುಕೈಟ ಭರನಿವ ಮರೆಸಿದನು ಮಹಿಷಾಸುರನ ನಿವ ಮರೆಸಿದನು ತ್ರೈಭುವನ ವೀರರ ಯುದ್ಧರಂಗದಲ್ಲಿ. ಧರಣಿಯದು ತಗ್ಗಿದುದು ಶೌರ್ಯವು ಸರಿಯದದು ಪರದೇವಿಯನು ಬೇಸರಿಸಿದನು ಯುದ್ಧದಲ್ಲಿ ಎಲೆ ವೃಷಭೇಶ ಕೇಳೆಂದ. ಹೊಕ್ಕರಿಬ್ಬರು ದೃಷ್ಟಿಗಳ ಕೆಳಕಿಕ್ಕದಲೆ ಆಯುಧಗಳ ಹಿಡಿದೆ ತೆಕ್ಕೆಯಲಿ ಅವಚಿದರು ಡೊಕ್ಕರಿ ಸಂದು ಸಂಧಿಸಿಯೇ. ಇಕ್ಕಿ ಹೊರಳಿದ ರಾಗಡಿಂಕೆಯ ಕಕ್ಕ ಸಂಗಳ ಬಿಗಿದ ವಟುವನ್ನಿಕ್ಕುತ್ತಲಿ ಜಿಂಕೆಗಳ ಹಾರಿಕೆ ಹಾರುತ್ತಲಿಯೆಂದ. ಹೊಳಕುವರು ಹೊಂಚುವರು ದಂಡೆಯ ನಳವಡಿಸಿಲಾಗುಗಳಲಿಳೆಯಲಿ ಕೆಳಗೆ ಬಿದ್ದೆ ಹತ್ತುವರು ಬಿಗು ಬಿಡಿಸಿ ಪೊಡಮಡಿಸಿ. ಕೆಲಕ್ಕೆ ಸಿಡಿವರು ಮುಷ್ಟಿಘಾತವ ಕಳೆಯು ತುಪ್ಪರಿಸುವರು ದೇಹದ ಬಳಕುಗಳಲಿಯು ಶುಂಭ ಶಾಂಭವಿ ಕಾದಿದರು ಎಂದ. ಹಾಕಿದರು ಗೊಳ್ಳೆಗಳ ರಣದಲ್ಲಿ ತೇಕಿನಲಿ ಉಬ್ಬಸದಲಿಂದಣು ಸೋಕಿ ಮೈ ಬೆವರೊಡೆದು ಹರಿದವು ಹಳ್ಳಗಳ ತೆರದಿ. ಏಕದೃಷ್ಟಿಯಲೇಕ ಚಿತ್ತದಿ ಏಕಮುಖದಲ್ಲಿ ಕಾದಿದರು ಜಗದೇಕನಾಥಳು ಶುಂಭ ದೈತ್ಯನು ಸಾಹಸದಲೆಂದ.
ಹುಟ್ಟಿದುದು ಬಹುಕೋಪ ದೇವಿಗೆ ಹೆಟ್ಟಿದಳು ಶೂಲದಲ್ಲಿ ಸಂಧಿಸಿ ನೆಟ್ಟನೆದೆಯನು ತಾಗುತ್ತಲಗದು ನಾಟಿದುದು ಬೆನ್ನ ದುಷ್ಟದಾನವ ಕಣ್ಣು ಮುಚ್ಚುತ್ತ ಬಿಟ್ಟ ದೇಹವ ಧರಣಿಯಲಿ ಬೊಬ್ಬಿಟ್ಟಳೈ ಭಾರತಿಯು ಸಂತುಷ್ಟಾದರೈ ಸುರರು ಶೇಷ ಉಳಿದ ಬಲವ ಮಹ ಸಂತೋಷದಲ್ಲಿ ಮಾತೃಗಳು ಸವರಿದರೆ ಸುಹೇಳಲಿ ಶುಂಭ ನೆಡಬಲ ಮಡಿದ ರಾಜರನು ದೇಶ ದೇಶದ ಅರಸುಗಳು ನಿಶೇಷವಾದರು ಸಹಸ್ರ ಕ್ಷೋಣಿಯು ಈಶನರಿ ಬಸವೇಶ ಬಲಕೆಯು ಗಣನೆಯಿಲ್ಲೆಂದ ವೀರ ಕೇಳ್ಸತ್ತವರ ಸಂಖ್ಯೆಯು 3000 ಕ್ಷೋಣಿ ಬಳಿಕಲಿ ಬೇರೆ ನೂರೇ ಖರ್ವ ನೂರರ್ಬುದವು ಅರಸುಗಳು ಸೇರಿದಳು ರಣದಲ್ಲಿ ಲಯಾಂಗನೆ ಭೇರಿ ಬಡಿದರು ನಿರ್ಜರರು ಜಯದಾರತಿಯ ನೆತ್ತಿದರು ಊರ್ವಶಿಯಾದವರು ಎಂದ ಕದನದಲ್ಲಿ ಮಡಿಯಲಿಕೆ ಶುಂಭನು ನದಿ ಶರಧಿ ದ್ವೀಪಗಳು ತಾರೆಯು ವಿಧ ವಿಧದ ಪರ್ವತಗಳು ಪೃಥ್ವ್ಯಾಕಾಶ ಮೇಘಗಳು ಒದಗಿ ಪ್ರತ್ಯಕ್ಷಗಳಾಗಲಿ ಕೊದವಿ ಸ್ತುತಿಸಿದ ರಾಗ ಸಂತೋಷದ ಸರಾಗದಿ ದೇವಿಯನು ಸುರಗಣ ಸಹಿತಲೆಂದ ಹಾಡಿದರು ತುಂಬರರು ಅಪ್ಸರೆಯರಾಡಿದರು ನೃತ್ಯಗಳ ಸೇವೆಯ ಮಾಡಿದರು ನಿರ್ಜರರು ನಾನಾ ದೇವತೆಗಳೆಲ್ಲ ಮೂಡಿದನು ಸುಪ್ರಭದಿ ದಿನಕರ ಕೂಡೆ ಪ್ರಜ್ವಲಿಸಿದನು ಶಿಖಿನಾ ನಾಡಲೆಂತ ನಿವಾತ ವಾಯುವು ಚರಿಸಿದನು ಎಂದ ತಮ್ಮ ತಮ್ಮುದ್ಯೋಗಗಳನ್ನು ಸಮ್ಮತದಿ ಧರಿಸಿದರು ಶುಂಭನ ಶುಂಭನಿಂದಲಿ ಹೋದ ಅಧಿಕರವಾ ಎಮ್ಮ ಪಾಪವು ಹರಿದುದೇ ಜಗದಮ್ಮ ಕೃಪೆ ಪಾಲಿಸಿದಳೇ ಎನು ತುನ್ಮನದಿ ನೆನೆದರು ಚಿದಾನಂದಾತ್ಮ ಗುರುವರನ इति श्रीमत्परमहंसपरिव्राजकाचार्य श्रीचिदानन्दगुरुवर्य चरणपद्मद्विरेफ श्रीचिदानन्दावधूतविरचित पार्वतीमाहात्म्योळ् शुम्भवधो नाम 15 सम्पूर्णम् अंतु अध्याय 15 पद 611 मंगलमस्तु।